ಆಂಟಿ, ಆ ಫೈಲ್ ಸ್ವಲ್ಪ ಕೊಡ್ತೀರಾ? ಒಂದ್ ನಿಮಿಷ ಇರು. ಮೇಡಮ್, ಹೊಸ ಮ್ಯಾನೇಜರ್ ಬರ್ತಿದ್ದಾರೆ. ನಮಸ್ಕಾರ ಅಮ್ಮ. ನಾನು ಮೈದುನ ಚಲಪತಿ, ಒನ್ ಆಫ್ ದ ಡೈರೆಕ್ಟರ್ಸ್. ಡೌಟ್ ಅಲ್ಲಿ ನೋಡ್ತಿದ್ದಾಳಲ್ಲ, ಒಂದ್ ವೇಳೆ ಬಾಂಬ್ ಇಟ್ಟಿದ್ದು ನಾನೇ ಅಂತ ಗುರುತು ಹಿಡಿದ್ಬಿಟ್ಲ ಹೇಗೆ? ನೈಸ್ ಟು ಮೀಟ್ ಯು ಸರ್. ಯಪ್ಪ ದೇವ್ರೇ, ಗುರುತು ಹಿಡಿಲಿಲ್ಲ. ನನ್ನ ಮಗ ಆನಂದ್, ಮಗಳು ವೈಷ್ಣವಿ. ಹಾಯ್, ಹಲೋ. ಹಾ, ನಿನ್ನ ನಮ್ಮ ಕಂಪನಿ ಮ್ಯಾನೇಜರ್ ಆಗಿ ಅಪಾಯಿಂಟ್ ಮಾಡಿದ್ದೀನಿ. ಥ್ಯಾಂಕ್ ಯು ಮೇಡಮ್, ಥ್ಯಾಂಕ್ ಯು ಸೋ ಮಚ್. ಬಾ ಕೂತ್ಕೋ. ಇವರು ಶ್ರೀನಾಥ್ ರಾವ್ ಅವರು. ಅವ್ರ ಮಗಳ ವೆಡ್ಡಿಂಗ್ ಈವೆಂಟ್ಸ್ ನಮಗೆ ಕೊಟ್ಟಿದ್ದಾರೆ. ಆ ಈವೆಂಟ್ನ ಆನಂದ್, ವೈಶು ಇಬ್ಬರು ಡಿಸೈನ್ ಮಾಡಿದ್ದಾರೆ. ಒಂದ್ಸಲ ನೋಡೋಣವಾ? ಶ್ಯೂರ್ ಮೇಡಮ್. ಆನಂದ್, ಸ್ಟಾರ್ಟ್. ವೆಡ್ಡಿಂಗ್ ಪ್ಲೇಸ್ ಮೇನ್ ಎಂಟ್ರೆನ್ಸ್ನ ಗ್ರೀಕ್ ಸ್ಟೈಲಲ್ಲಿ ಡಿಸೈನ್ ಮಾಡಿದ್ದೀವಿ. ಫಂಕ್ಷನ್ ಹಾಲ್ವರೆಗೂ ಇಟಾಲಿಯನ್ ಫ್ಲವರ್ಸಿಂದ ಬ್ಯೂಟಿಫುಲ್ಲಾಗಿ ಡಿಸೈನ್ ಇರುತ್ತೆ. ಇಂಟೀರಿಯರ್ ಪೂರ್ತಿಯಾಗಿ ರಿಚ್ ಡೆಕೊರೇಷನ್ ಇರುತ್ತೆ. ಸ್ಟೇಜ್ನ US ಮಾಡೆಲಲ್ಲಿ ಡಿಸೈನ್ ಮಾಡಿದ್ದೀವಿ. ಫುಡ್ಗೆ ಚೈನೀಸ್ ಶೆಫ್ಗಳನ್ನ ಕರೆಸ್ತೀವಿ. ಆಲ್ ಟೈಪ್ಸ್ ಆಫ್ ನಾನ್ ವೆಜ್ ಐಟಮ್ಸ್ ಇರುತ್ತೆ. ಬ್ರೈಡ್ ಅಂಡ್ ಬ್ರೈಡ್ ಗ್ರೂಮ್ ಡ್ರೆಸ್ನ ಪ್ಯಾರಿಸ್ ಡಿಸೈನರ್ ಇಂದ ಮಾಡಿಸಿದೀವಿ. ಒಂದ್ ನಿಮಿಷ ನಿಲ್ಸಿ. ಏನ್ ಮೇಡಮ್ ಇದು, ಎಷ್ಟು ಕೋಟಿ ಸಂಪಾದಿಸಿದ್ರು? ಫಸ್ಟ್ ನಾವು ಕನ್ನಡದವರು. ಇವರೇನೋ US, ಇಟಲಿ, ಫ್ರಾನ್ಸು ಅಂತ ವೆಸ್ಟರ್ನ್ ಕಲ್ಚರ್ ಬಗ್ಗೆ ಹೇಳ್ತಾ ಇದ್ದಾರೆ. ಸಾರಿ ಮೇಡಮ್. ನೀನು ಎದ್ದು ಹೋಗ್ಬೇಕು ಅಂತಾನೆ ಕಣೋ, ಇಂಥ ಕಿತ್ತೋ ಡಿಸೈನ್ ಇವ್ರ ಕೈಲಿ ಮಾಡಿಸಿದ್ದು. ನಮ್ಗೆ ಇಷ್ಟ ಆಗ್ಲಿಲ್ಲ. ಒನ್ ಮಿನಿಟ್ ಸರ್. ಸರ್ ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಮೇಡಮ್. ನಮ್ಗೆ ಟೈಮ್ ಇಲ್ಲಮ್ಮ, ಬೇರೆ ಇವೆಂಟ್ ಕಂಪ್ನಿ ನೋಡ್ಕೋತೀವಿ. ಐ ನೋ ಸರ್. ಎಷ್ಟೇ ಕೋಟಿ ಸಂಪಾದಿಸಿದ್ರು ಮಕ್ಳ ಮದುವೆ ಅಂದ್ರೆ ತಂದೆಗೆ ಕಳವಳ ಇದ್ದೇ ಇರುತ್ತೆ. ನಮಗೋಸ್ಕರ ಒಂದು 5 minutes ಇರ್ತೀರಾ ಪ್ಲೀಸ್? ನೀರ್ ಕುಡೀರಿ. ಮೊದ್ಲು ವಿಷಯ ಹೇಳಮ್ಮ. ಐದು ದಿನದ ಮದುವೆ ನಿಮಗೆ ಓಕೆನಾ? ವಾಟ್? ಅದು ಈ ಕಾಲದ ಮದ್ವೆಲಿಲ್ಲ, ಒಂದ್ ಕಾಲದಲ್ಲಿತ್ತು. 5 ದಿನ ಮಾಡ್ತಿದ್ರು, ಒಂದೊಂದ್ ದಿನಾನು ಒಂದೊಂದು ಮಂಟಪ. ತೆಂಗಿನ ಗರಿಲ್ ಮಾಡಿರೋ ಚಪ್ರ, ಹರ್ಷಣ ಮೆತ್ತಿರೋ ಹೊಸ್ತಲು, ಮಾವಿನ ತೋರಣ, ಬಾಳೆ ಕಂಬಗಳು, ಬಾಳೆ ಎಲೆ ಊಟ, ರೇಷ್ಮೆ ಸೀರೆಗಳು, ರೇಷ್ಮೆ ಪಂಚೆಗಳು, ಡೋಲು, ಶಹನಾಯಿ. ಆಮೇಲೆ ನೀವು ಹೇಳ್ತಿದ್ರೆ ಕೇಳೋಕೆ ಖುಷಿ ಆಗ್ತಿದೆ. ಇನ್ನೊಂದ್ಸಲ ಹೇಳಿ. ಹೀಗ್ ಮಾಡಿದ್ರೆ ಹೇಗಿರುತ್ತೆ?
ಹೀಗೆ ಹೀಗೆ ನಮ್ಮ ಮಗಳು ಮದುವೆ ಮಾಡ್ಬೇಕು ಅನ್ಕೊಂಡಿದೀವಮ್ಮ. ನೀವು ಓಕೆ ಅಂದ್ರೆ ಹಾಗೆ ಮಾಡ್ತೀವಿ. ಸುಮಿತ್ರ ಅವ್ರೆ, ಈ ಹುಡುಗಿ ಹೇಳ್ತಿರೋ ಹಾಗೇನೆ ನಮ್ಮ ಮಗಳ ಮದುವೆ ನಡಿಬೇಕು. ಖಂಡಿತ ಸರ್. ನಮ್ಮ ಪಿ ಎ ಕೈಲಿ ಅಡ್ವಾನ್ಸ್ ಚೆಕ್ ಕಳಿಸ್ತೀನಿ, ಆದಷ್ಟು ಬೇಗ ಮದುವೆ ಕೆಲಸ ಶುರು ಮಾಡಿ. ಆಗ್ಲಿ, ಬರ್ತೀನಮ್ಮ. ನಮಸ್ಕಾರ. ಬರ್ತೀನಮ್ಮ. ಆಯ್ತಮ್ಮ. ಥ್ಯಾಂಕ್ ಯು ವಸುಂಧರಾ, ನಿನ್ನಿಂದ ಈ ಇವೆಂಟ್ ನಮಗ್ ಸಿಕ್ತು. ವಸುಂಧರಾನ ನೋಡಿ ಕಲ್ತ್ಕೊಳ್ಳಿ, ವೆಡ್ಡಿಂಗ್ ಡಿಸೈನ್ ಮಾಡಿ ಅಂದ್ರೆ ನಿಮ್ ಪಬ್ ಕಲ್ಚರ್ನ ಈ ಮದ್ವೆ ಮಂಟಪಕ್ಕೂ ತಗೊಂಡ್ ಬರ್ತೀರಾ. ಹಾಗಿದ್ಮೇಲೆ ನಮ್ಮನ್ನ ಯಾಕೆ ಕರೆದಿದ್ದು? ಕರೆದು ಅವಮಾನ ಮಾಡೋದಕ್ಕ? ಇನ್ಯಾವತ್ತು ನಮ್ಮನ್ನ ಕರಿಬೇಡಿ, ಕರೆದು ಈ ತರ ಇನ್ಸಲ್ಟ್ ಮಾಡಬೇಡಿ. ಗೋ ಟು ಹೆಲ್ ಯು ಅಂಡ್ ಯೋರ್ ಬ್ಲಡಿ ಈವೆಂಟ್ಸ್. ಆನಂದ್, ವೈಶು, ನಿಂತ್ಕೊಳ್ಳಿ. ನಮ್ಮನ್ನ ತಡೆಯೋ ರೈಟ್ಸ್ ನಿನಗಿಲ್ಲ. ಬಿ ಇನ್ ಯೋರ್ ಲಿಮಿಟ್ಸ್. ನೀವೇನ್ ವರಿ ಮಾಡ್ಕೋಬೇಡಿ, ಅದಕ್ಕೆ ಅವ್ರಿಗೆ ಬುದ್ಧಿ ಹೇಳಿ, ನಾನು ವಾಪಸ್ ಕರ್ಕೊಂಡು ಬರ್ತೀನಿ. ಏನ್ ಮೇಡಮ್ ಇದು? ನನ್ನ ಹಣೆ ಬರಹ ವಸ್ಸು. ನನ್ನಂತ ವ್ಯಕ್ತಿಗೆ ಏನ್ ಇಂಥ ಮಕ್ಕಳು ಅಂದ್ಕೋತಿದ್ಯಾ? ಹಾಗೇನಿಲ್ಲ ಮೇಡಮ್, ಅವ್ರಿಗಿನ್ನೂ ಚಿಕ್ಕ ವಯಸ್ಸು, ಅರ್ಥ ಮಾಡ್ಕೊಳ್ಳೋ ವಯಸ್ಸಿನೂ ಬಂದಿಲ್ಲ. ಅವ್ರಿಗೆ ಬರಬೇಕಾಗಿರೋದು ವಯಸ್ಸಲ್ಲ ವಸ್ಸು, ಲೋಕಜ್ಞಾನ, ಜವಾಬ್ದಾರಿ. ಅದಕ್ಕೋಸ್ಕರನೇ ನಾನು ಕಾಯ್ತಾ ಇದ್ದೀನಿ. ನಾವು ಸುಮ್ ಸುಮ್ನೆ ಆಫೀಸಿಗೆ ಬರೋ ಹಾಗಾಯ್ತು ಅಣ್ಣ, ಇಲ್ಲಿ ಹೀಗಾಗತ್ತೆ ಅಂತ ನನಗ್ ಮೊದ್ಲೇ ಗೊತ್ತಿತ್ತು. ನಾವಿಬ್ರು ಚಿಕ್ಕಪ್ಪ ಹೇಳಿದ್ರು ಅಂತ ಆಫೀಸಿಗೆ ಬಂದ್ವಿ, ಚಿಕ್ಕಪ್ಪ ಹೇಳಿದ್ರು ಅಂತ ಡಿಸೈನ್ ಮಾಡಿದ್ವಿ, ಇವರಿಂದ ಈಗ ಇನ್ಸಲ್ಟ್ ಆಯ್ತು. ಸಾರಿ ಆನಂದ್. ಸಾರಿ ವೈಶು. ನೀವಿಬ್ರು ಮಾಡಿದ ಡಿಸೈನ್ ತುಂಬಾ ಚೆನ್ನಾಗಿತ್ತು, ಅದು ನಿಮ್ಮ ಅಮ್ಮಂಗ್ ಅರ್ಥ ಆಗ್ಲಿಲ್ಲ. ಆ ಕ್ಲೈಂಟ್ಗೆ ಟೇಸ್ಟೇ ಇಲ್ಲ. ನೀವು ಮಾಡ್ರನ್ ಆಗಿ ಮ್ಯಾರೇಜ್ ಮಾಡಿಸ್ತೀವಿ ಅಂದ್ರೆ ಅವ್ರು ನೋಡಿದ್ರೆ ತೆಂಗಿನಕಾಯಿ ಬಾಳೆ ಎಲೆ ಅನ್ಕೊಂಡು ಹಳೇದಕ್ಕೆ ಜೋತ್ ಬಿದ್ದಿದ್ದಾರೆ. ನೋಡಿ, ನೀವೇನು ಡಿಸಪಾಯಿಂಟ್ ಆಗ್ಬೇಡಿ. ಅಷ್ಟಕ್ಕೂ ವಸುಂಧರ ಯಾರು ಚಿಕ್ಕಪ್ಪ? ಅವಳ ಹತ್ರ ನಾವ್ ಕಲಿಯೋದು ಅಂದ್ರೆ ಏನು? ಹೊಸ ಮ್ಯಾನೇಜರ್ ಅಂತಮ್ಮ, ನನಗೂ ವಿಷಯ ತಿಳಿಸ್ದೆ ನಿಮ್ಮಅಮ್ಮನೆ ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ. ಅವಳು ಬಂದಿದ್ದ ದಿನಾನೇ ನಮ್ಮನ್ನ ಇನ್ಸಲ್ಟ್ ಮಾಡಿದಾಳೆ, ನಮ್ ಡಿಸೈನ್ ಇಷ್ಟ ಆಗದಿರೋ ತರ ಮಾಡಿದಾಳೆ. ಅವಳು ನಮ್ಮ ಆಫೀಸಲ್ಲಿ ಇರಬಾರ್ದು ಚಿಕ್ಕಪ್ಪ. ನಮ್ಗೆ ಇಷ್ಟ ಆಗದೇವ್ರವ್ರು ಯಾರಾದರೂ ನಮ್ಮ ಆಫೀಸಲ್ಲಿ ಇರೋಕ್ಕಾಗತ್ತಾ ಆನಂದ್? ಇಲ್ಲಿಂದ ತಕ್ಷಣ ಕಳಿಸ್ತೀವಿ ತಾನೆ. ಈ ವಸುಂಧರನ್ನು ಕೂಡ ಆದಷ್ಟು ಬೇಗ ಕಳಿಸ್ಕೊಡಿ ಚಿಕ್ಕಪ್ಪ. ಏನಾದರೂ ರೀಸನ್ ಹೇಳಿ ತಕ್ಷಣನೇ ಫೈರ್ ಮಾಡಿ. ಖಂಡಿತನಮ್ಮ, ಇನ್ಮೇಲೆ ಆ ಕೆಲಸನೇ ಮಾಡ್ತೀನಿ. ಈಗಲಾದರೂ ಕಾನ್ಫರೆನ್ಸ್ ಹಾಲ್ಗೆ ಬರ್ತೀರಾ? ಹೆಡೇಕ್ ಬರ್ತಿದ್ದೆ ಚಿಕ್ಕಪ್ಪ, ಪಬ್ಗೋಗಿ ಚಿಲ್ಡ್ ಬೀರ್ ಕುಡಿಯೋ ತನಕ ಕಮ್ಮಿ ಆಗಲ್ಲ. ಹೌದಾ ಪುಟ್ಟ? ಮತ್ತೆ ನಿನ್ ಕತೆ ಏನು ವೈಶು? ನಾನು ಕೂಡ ಫ್ರೆಂಡ್ಸ್ ಜೊತೆನೆ ಹೋಗ್ತೀನಿ ಚಿಕ್ಕಪ್ಪ, ನನಗೂ ಸಿಕ್ಕಾಪಟ್ಟೆ ತಲೆ ನೋವುತ್ತಿದೆ. ನಿಮ್ ತಲೆನೋವಿಗೆ ಔಷಧಿ ನನ್ನ ಹತ್ರ ಇದೆ. ಹೋಗಿ, ನಿಮ್ ತಲೆನೋವನ್ನ ಕಡಿಮೆ ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ. ಥ್ಯಾಂಕ್ ಯು ಚಿಕ್ಕಪ್ಪ. ನಿಮ್ಮ ತಲೆನೋವೇ ನನ್ನ ಬಂಡವಾಳ, ನಿಮ್ಮ ಚಟಗಳೇ ನನ್ನ ಆದಾಯ. ಏನಾದ್ರೂ ಮಾಡಿ ಆ ವಸುಂಧರನ ತಕ್ಷಣ ಮನೆ ಕಳಿಸ್ಬಿಡ್ಬೇಕು, ಇಲ್ಲ ಅಂದ್ರೆ ನನ್ನ ತಲೆ ಚೂರ್ ಚೂರ್ ಆಗತ್ತೆ. ಅಮ್ಮ ವಸು, ಐದು ದಿನದ ಮದ್ವೆ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ಯಮ್ಮ. ಆವಾಗ ನನ್ನ ಮದ್ವೆನೂ ಐದು ದಿನಾನೇ ನಡೆದಿತ್ತು, ಆದ್ರೆ ಅದೆಲ್ಲ ಮರ್ತೆ ಹೋಗಿತ್ತು. ಈಗ ನೀನ್ ಹೇಳ್ದಾಗ್ಲೇ ನೆನ್ಪಾಗಿದ್ದು. ಥ್ಯಾಂಕ್ ಯು ಮೇಡಮ್. ನಮ್ಮ ಆನಂದ ವೈಷ್ಣವಿ ಮದುವೆ ಕೂಡ ಐದು ದಿನಾನೇ ಮಾಡಬೇಕು. ಹಾಗೆ ಆಗ್ಲಿ ಮೇಡಮ್. ಹೌದು, ನೀನು ಈ ಕಾಲದ ಹುಡುಗಿ ಅಲ್ವಾ, ನಿಂಗೆ ಐದು ದಿನದ ಮದುವೆ ಬಗ್ಗೆ ಹೇಗ್ ಗೊತ್ತು? ನಮ್ಮವ್ರಿಗೆ ಗೊತ್ತು ಮೇಡಮ್, ಅವರು ಕೂಡ ಒಂದ್ ಕಾಲದಲ್ಲಿ ಈವೆಂಟ್ ಆರ್ಗನೈಸರ್. ಓಹೋ, ಅವರಿಂದ ನಾನ್ ಕಲ್ತ್ಕೊಂಡೆ. ಆ ಎಕ್ಸ್ಪೀರಿಯನ್ಸ್ ಇಂದಾನೇ ಐದು ದಿನದ ಮದುವೆ ಬಗ್ಗೆ ಹೇಳಿದ್ದು. ಅಂತೂ ನಮ್ಮ ಕಂಪನಿಗೆ ನಿನ್ನ ರೂಪದಲ್ಲಿ ಕರೆಕ್ಟ್ ಪರ್ಸನ್ ಸಿಕ್ಕಿದಾಗಾಯ್ತು.
ಮಿಕ್ಕಿರೋ ಸ್ಟಾಫ್ನ ಪರಿಚಯ ಮಾಡಿಸ್ತೀನಿ ಬಾ. ಎಲ್ಲರೂ ಕೇಳಿಸ್ಕೊಳ್ಳಿ, ಇವತ್ತಿಂದ ನಮ್ಮ ಕಂಪನಿಗೆ ಹೊಸ ಮ್ಯಾನೇಜರ್ ಬಂದಿದ್ದಾರೆ. ಇವರು ಈವೆಂಟ್ಸ್ ಮಾಡೋದ್ರಲ್ಲಿ ತುಂಬ ಎಕ್ಸ್ಪರ್ಟ್. ನಮ್ಮ ಹೊಸ ಮ್ಯಾನೇಜರ್ಗೆ ನೀವೆಲ್ಲ ಸಹಕಾರ ಕೊಡಬೇಕು. ನಾವಿಷ್ಟರಲ್ಲಿ ಒಂದು ದೊಡ್ಡ ಮ್ಯಾರೇಜ್ ಈವೆಂಟ್ ಮಾಡ್ತಾ ಇದ್ದೀವಿ, ಅದರ ಬಗ್ಗೆ ಹೊಸ ಮ್ಯಾನೇಜರ್ ಅವರು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ನಿಮ್ಮಲ್ಲಿ ಕೆಲವರು ಹೊಸದಾಗಿ ಕೆಲಸಕ್ಕೆ ಸೇರಿರೋದ್ರಿಂದ ಮ್ಯಾನೇಜರ್ಗೆ ನಿಮ್ಮ ನೀವೇ ಪರಿಚಯ ಮಾಡ್ಕೊಳ್ಳಿ. ಮೀಟ್ ಮಿಸಸ್ ವಸುಂಧರಾ, ಅವರ್ ನ್ಯೂ ಮ್ಯಾನೇಜರ್. ಅಮ್ಮ ವಸುಂಧರಾ, ಇಲ್ಬಾ ಅಮ್ಮ. ಹಲೋ ಎವ್ರಿಬಡಿ, ಇವಳು ಮ್ಯಾನೇಜರಾ? ಇವರು ಇಲ್ಲಿದ್ದಾರಲ್ಲ, ಇವರು ಕೆಲಸ ಮಾಡ್ತಿರೋದು ಈ ಕಂಪನಿಯಲ್ಲ. ವಸು, ಇವರೇ ನಮ್ಮ ಸ್ಟಾಫ್. ಇವರಲ್ಲಿ ಡ್ರೆಸ್ ಡಿಸೈನರ್ಸ್, ಸ್ಟೇಜ್ ಡೆಕೊರೇಟರ್ಸ್, ಕ್ಯಾಟರಿಂಗ್ ಎಕ್ಸ್ಪರ್ಟ್ಸ್, ಫ್ಲೋರಿಸ್ಟ್ಗಳು ಎಲ್ಲರೂ ಇದ್ದಾರೆ. ನಿಂಗೇನೇ ಹೆಲ್ಪ್ ಬೇಕಾದರೂ ಮಾಡ್ತಾರೆ. ಮೇಡಮ್, ಅವರು ನನ್ನ ಇವರೆಲ್ಲ ಹೊಸದಾಗಿ ಅಪಾಯಿಂಟ್ ಆಗಿದ್ದಾರೆ, ಎಲ್ಲರೂ ಮದುವೆ ಆಗದಿರೋ ಬ್ಯಾಚುಲರ್ಸ್. ಬ್ಯಾಚುಲರ್ಸ್ನ ಯಾಕೆ ಅಪಾಯಿಂಟ್ ಮಾಡಿದೆ ಚಲಪತಿ? ಬ್ಯಾಚುಲರ್ಸ್ ಆದ್ರೆ ಅಷ್ಟೇನು ಜವಾಬ್ದಾರಿ ಇರಲ್ವಲ್ಲ, ಅದಕ್ಕೆ ತುಂಬಾ ಹೊತ್ತು ಕೆಲಸ ಮಾಡ್ತಾರೆ, ಟೈಮ್ ವೇಸ್ಟ್ ಮಾಡಲ್ಲ. ಅದಕ್ಕೆ ಮದುವೆ ಆಗದೆ ಇರೋರಿಗೆ ಜಾಬ್ ಅಂತ ಕಂಡೀಷನ್ ಹಾಕಿದ್ಮೇಲೆ ಇಂಟರ್ವ್ಯೂ ಮಾಡಿ ಅಪಾಯಿಂಟ್ ಮಾಡಿದ್ದೀನಿ. ಓಹೋ, ಹಾರಿಕಾ ಬೆಳಿಗ್ಗೆ ತಾಳಿ ಹಾಕೊಳ್ದೆ ಬಂದಿದ್ದು ಇದಕ್ಕೇನಾ? ಮದುವೆ ಆಗಿರೋರು ಸರಿಯಾಗಿ ಕೆಲಸ ಮಾಡಲ್ಲ ಅಂತ ಯಾರು ಹೇಳಿದ್ ನಿಂಗೆ? ಇನ್ಯಾವತ್ತು ಇಂಥ ಹುಚ್ಚುಚ್ಚು ರೂಲ್ಸ್ ಹಾಕ್ಬೇಡ. ಈ ಬ್ಯಾಚ್ಗಷ್ಟೇ ಇಂಥ ರೂಲ್ಸ್ ಅತ್ಗೆ. ವಸು, ಇವತ್ತು ಮನೆಗೆ ಹೋಗು, ನಾಳೆಯಿಂದ ವರ್ಕ್ ಸ್ಟಾರ್ಟ್ ಮಾಡೋಣ. ಓಕೆ ಮೇಡಮ್. ಏ ರಾಮು, ರಾಮು, ವಸು ಮೇಡಮ್ನ ಮನೆ ಹತ್ರ ಡ್ರಾಪ್ ಮಾಡು ಅಂತ ಡ್ರೈವರ್ಗೆ ಹೇಳು. ಪರವಾಗಿಲ್ಲ ಮೇಡಮ್, ನಾನು ಆಟೋದಲ್ಲೇ ಹೋಗ್ತೀನಿ. ನಥಿಂಗ್ ಡೂಯಿಂಗ್, ಇನ್ಮೇಲೆ ನೀನು ನಾನು ಹೇಳಿದ್ದೇ ಮಾಡಬೇಕು. ನಿನ್ನ ಕಾರಲ್ಲೇ ಬರಬೇಕು, ಪ್ರತಿದಿನ ನಿನ್ನ ಕಾರ್ ಬರುತ್ತೆ. ಓಕೆನಾ? ಓಕೆ ಮೇಡಮ್. ರಾಮು, ಮೇಡಮ್ ಬ್ಯಾಗ್ ರೂಮಲ್ಲಿದೆ, ಹೋಗಿ ತಗೊಂಡ್ಬಾ. ಆಗಲಿ ಮೇಡಮ್. ಈ ವಸು ತಲೆ ಮೇಲೆ ಹತ್ತು ಕೂತ್ಕೊಳ್ಳೋದಿಕ್ ಮುಂಚೆ ಕೆಲಸ ಬಿಡಿಸಿ ಮನೆ ಕಳಿಸ್ಬೇಕು. ಚಲಪತಿ, ಅತ್ಗೆ ಬೇರೆ ಸ್ಟಾಫ್ಗಳನ್ನೂ ಕಳಿಸ್ಬಿಡು, ನಾಳೆ ಬೇಗ ಬರಕ್ ಹೇಳು. ಆಗ್ಲಿ ಅತ್ಗೆ. ಏನಪ್ಪ ಬಾಯ್ಲೆ? ದಾರಿಗೆ ಅಡ್ಡ ಇಟ್ಟಿದ್ಯಲ್ಲ ಇದನ್ನ, ನಿಂಗೆ ಗೊತ್ತಾಗಲ್ವಾ? ತೆಗೆದು ಪಕ್ಕಕ್ಕಿಡೋ.
ಹೇ ಡ್ರೈವರ್, ಈ ಮೇಡಮ್ನ ಮನೆ ಹತ್ರ ಡ್ರಾಪ್ ಮಾಡ್ಬಾ ಅಂತ ದೊಡ್ಡ ಮೇಡಮ್ ಹೇಳಿದ್ದಾರೆ. ಡ್ರೈವರ್, ಕಾರ್ ರಿವರ್ಸ್ ತಗೊಳ್ಳಿ.